ಪ್ರೇಮಂ ಪೂಜ್ಯಂ. ಎಲ್ರಿಗೂ ನಮಸ್ಕಾರ ಮತ್ತು ಕಡಕ್ ಸಿನಿಮಾಗೆ ಸ್ವಾಗತ. ಪ್ರೇಮಂ ಪೂಜ್ಯಂ ಟ್ರೈಲರ್ ರಿಲೀಸ್ ಆಗಿದ್ದು ಎಲ್ಲರೂ ಅದರ ವಿಜುವಲ್ ಕ್ವಾಲಿಟಿ ನೋಡಿ ಸ್ಟನ್ ಆಗಿದ್ದಾರೆ. ಸಿನಿಮಾಟೋಗ್ರಫಿ, ಲೈಟಿಂಗ್, ಡಿ ಐ, ಲೊಕೇಶನ್ಸ್ ಅಂತೂ ಅದ್ಭುತ. ಪ್ರೇಮ್ ಅವರಂತೂ ಟ್ವೆಂಟೀಸ್ ಏಜ್ ಗ್ರೂಪ್ನ ಕಾಲೇಜ್ ಹುಡುಗನ ಥರ ಕಾಣಿಸ್ತಾರೆ. ಇದೊಂದು ಕ್ಲಾಸಿಕ್ ಲವ್ ಸ್ಟೋರಿ ಆಗಿರೋದ್ರಿಂದ ಇದು ಮತ್ತೊಂದು ಡಿ ಡಿ ಎಲ್ ಜೆ ಆಗುತ್ತೆ ಅಂತ ಸಿನಿಮಾ ತಂಡ ಕಾನ್ಫಿಡೆಂಟಾಗಿ ಹೇಳ್ತಾ ಇದೆ. ಪ್ರೇಮಂ ಪೂಜ್ಯಂ ಫಸ್ಟ್ ಇಂಪ್ರೆಷನ್ ಕ್ರಿಯೇಟ್ ಮಾಡಿದ್ದು ಅದರ ಟೀಸರ್ ಮೂಲಕ. ಟೀಸರ್ನಲ್ಲಿ ಬರುವಂತಹ ವಿಜುವಲ್ಸ್ ನೋಡಿ ಆಡಿಯನ್ಸ್ ಸ್ಟನ್ ಆಗೋದ್ರ ಜೊತೆಗೆ ಶಾಕ್ ಕೂಡ ಆದರು. ಏನು ಲೊಕೇಶನ್ಸು, ಏನು ಲೈಟಿಂಗು, ಕಣ್ಣಿಗೆ ಮುದಾರಿಡುವಂತಹ ಕಲರ್ ಪ್ಯಾಲೆಟ್ಸ್, ಟಾಪ್ ಕ್ವಾಲಿಟಿ ವಿಜುವಲ್ಸ್ ಜೊತೆಗೆ ಒಳ್ಳೆ ಬಿ ಜಿ ಎಮ್ಮು, ಯಾರಿಗೂ ಈ ಸಿನಿಮಾ ಮಾಡ್ತಾ ಇರೋರು ಅಂತ ಆಡಿಯನ್ಸ್ ಒಂದ್ಸರಿ ಶಾಕ್ ಆದರು. ಹಾಗೆ ಕನ್ನಡ ಸಿನಿಮಾಗೆ ಈ ಕ್ವಾಲಿಟಿ ಬರ್ತಾ ಇರೋದು ನೋಡಿ ಫುಲ್ ಖುಷಿ ಕೂಡ ಆದರು. ಯಾರೀ ಸಿನಿಮಾ ಮಾಡ್ತಿರೋದು ಅಂತ ತಿಳ್ಕೊಳ್ಳುವಂತಹ ಕ್ಯೂರಿಯಾಸಿಟಿ ಹುಟ್ಟಿಸ್ತು ಪ್ರೇಮಂ ಪೂಜ್ಯಂ ಟೀಸರ್. ಅವಾಗ ಗೊತ್ತಾಗಿದೆ ಒಂದು ಇಂಟ್ರೆಸ್ಟಿಂಗ್ ವಿಷಯ. ಅದೇನಪ್ಪ ಅಂದರೆ, ಈ ಸಿನಿಮಾಗೆ ಸ್ಟೋರಿ, ಸ್ಕ್ರೀನ್ ಪ್ಲೇ ಬರೆದು ಡೈರೆಕ್ಟ್ ಮಾಡಿರೋದು ಒಬ್ಬ ಡಾಕ್ಟರ್, ಲಿಟರಲಿ ಒಬ್ಬ ನ್ಯೂರಾಲಜಿಸ್ಟ್, ಡಾಕ್ಟರ್ ರಾಘವೇಂದ್ರ, ಬಿ ಎಸ್ ರಾಘವೇಂದ್ರ ಅವರು. ಪ್ರೇಮ್ ಅವರನ್ನ ಪ್ರೇಮಂ ಪೂಜ್ಯಂಗೆ ಅಪ್ರೋಚ್ ಮಾಡಿದಾಗ ಪ್ರೇಮ್ ಅವರಿಗೆ ಆಶ್ಚರ್ಯ ಆಯ್ತಂತೆ. ಡಾಕ್ಟರ್ಗೂ ಸಿನಿಮಾಗೂ ಎಲ್ಲಿಂದ ಎಲ್ಲಿಗೆ ಸಂಬಂಧ, ಇವರು ಅದೇನು ಸಿನಿಮಾ ಮಾಡ್ತಾರೋ ಅಂತ. ಮಾಡಿದ್ರೆ ಒಳ್ಳೆ ಸಿನಿಮಾನೇ ಮಾಡ್ತೀನಿ ಅಂತ ಲವ್ಲಿ ಸ್ಟಾರ್ ಪ್ರೇಮ್ ಅವರು ಡಿಸೈಡ್ ಮಾಡಿದ್ರಂತೆ. 84 ಸ್ಕ್ರಿಪ್ಟ್ಗಳನ್ನು ರಿಜೆಕ್ಟ್ ಮಾಡಿದ್ರಂತೆ. ಸ್ಟಾರ್ಟಿಂಗಲ್ಲಿ ಡೌಟಲ್ಲಿ ಕತೆ ಕೇಳೋದಕ್ಕೆ ಸ್ವಲ್ಪ ಡಿಲೇ ಮಾಡಿದ್ರು ಕೂಡ ಕತೆ ಕೇಳಿದ್ಮೇಲೆ ಪ್ರೇಮ್ ಅವರು ಇಂಪ್ರೆಸ್ ಆಗಿ ಗ್ರೀನ್ ಸಿಗ್ನಲ್ ಕೊಟ್ರಂತೆ. ಪ್ರೇಮ್ ಅವರ ನಿರೀಕ್ಷೆಗೂ ಮೀರಿ ಡೈರೆಕ್ಟರ್ ಮತ್ತು ಸಿನಿಮಾ ಟೀಮ್ ಪ್ರೇಮಂ ಪೂಜ್ಯಂ ಔಟ್ಪುಟ್ ಕೊಡ್ತು. ಟೀಸರ್ನ ವಿಜುವಲ್ಸ್ ನೋಡಿ ಪ್ರೇಮ್ ಮಾತ್ರ ಅಲ್ಲ, ಆಡಿಯನ್ಸ್ ಮತ್ತು ತುಂಬ ಜನ ಸೆಲೆಬ್ರಿಟೀಸ್ ಕೂಡ ಸ್ಟನ್ ಆದರು. ಈ ಬ್ಯೂಟಿಫುಲ್ ವಿಜುವಲ್ಸ್ನ ಹಿಂದೆ ಇರೋದು ಸಿನಿಮಾಟೋಗ್ರಾಫರ್ ನವೀನ್ ಕುಮಾರ್. ಇವರು ಈ ಹಿಂದೆ ಮಫ್ತಿ, ಇನ್ಸ್ಪೆಕ್ಟರ್ ವಿಕ್ರಮ್ ಸಿನಿಮಾಗಳಿಗೆ ಸಿನಿಮಾಟೋಗ್ರಫಿ ಮಾಡಿದ್ದಾರೆ. ಈಗ ಮದಗಜ ಸಿನಿಮಾಗೂ ಇವ್ರದೇ ಸಿನಿಮಾಟೋಗ್ರಫಿ. ಪ್ರೇಮಂ ಪೂಜ್ಯಂನ ಟಾಪ್ ನಾಚ್ ಕ್ವಾಲಿಟಿ ಹಿಂದೆ ಇರುವಂತಹ ಸಿಂಹಪಾಲು ಇವ್ರದು. ಇನ್ನು ಈ ಚಿತ್ರದ ಮ್ಯೂಸಿಕ್ ವಿಷಯಕ್ಕೆ ಬಂದರೆ, ರಾಘವೇಂದ್ರ ಅವರು ಡೈರೆಕ್ಟ್ ಮಾಡೋದ್ರ ಜೊತೆಗೆ ಈ ಸಿನಿಮಾಗೆ ಮ್ಯೂಸಿಕ್ ಮಾಡಿ ಲಿರಿಕ್ಸ್ ಕೂಡ ಬರೆದಿದ್ದಾರೆ. ಈ ಸಿನಿಮಾದಲ್ಲಿ ಒಟ್ಟು 12 ಸಾಂಗ್ಸ್ಗಳಿದೆ. ಪ್ರೇಮಲೋಕದಲ್ಲಿ 11 ಸಾಂಗ್ ಇತ್ತು, ಇದರಲ್ಲಿ ಅದಕ್ಕಿಂತ ಒಂದು ಸಾಂಗ್ ಜಾಸ್ತಿನೇ ಇದೆ. ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ತ್ಯಾಗರಾಜ ಅವ್ರ ಜೊತೆಗೆ ರಾಘವೇಂದ್ರ ಬಿ ಜಿ ಎಂ ಕೂಡ ಮಾಡಿದ್ದಾರೆ. ಎಡಿಟಿಂಗ್ ಬಂದು ಹರೀಶ್ ಕೊಮ್ಮೆ ಅವ್ರದ್ದು. ಈ ಕ್ವಾಲಿಟಿ ಅಚೀವ್ ಮಾಡೋದಕ್ಕೆ ಸಾಥ್ ಕೊಟ್ಟಿರುವಂತಹ ಪ್ರೊಡಕ್ಷನ್ ವಿಷಯಕ್ಕೆ ಬಂದರೆ, ಕೆಡಂಬಾಡಿ ಕ್ರಿಯೇಷನ್ಸ್ ಬ್ಯಾನರ್ಲ್ಲಿ ತಯಾರಾಗ್ತಿರುವಂತಹ ಈ ಸಿನಿಮಾದ ಪ್ರೊಡ್ಯೂಸರ್ ಬಂದು ಡಾಕ್ಟರ್ ರಾಘವೇಂದ್ರ, ಡಾಕ್ಟರ್ ರಾಜ್ಕುಮಾರ್, ಜಾನಕಿ ರಾಮ್ ಮತ್ತು ಮನೋಜ್ ಕೃಷ್ಣನ್. ಒಳ್ಳೆ ರಿಚ್ ವಿಜುವಲ್ಸ್ನ ನಮ್ಮ ದೇಶ ಮತ್ತು ವಿಯೆಟ್ನಾಂ ಅಂತಹ ಹಲವು ಫಾರಿನ್ ಲೊಕೇಶನ್ಗಳಲ್ಲಿ ಶೂಟ್ ಮಾಡಿದ್ದಾರೆ ಸಿನಿಮಾ ತಂಡ. ನೀವು ನಂಬಲ್ಲ, ಈ ಸಿನಿಮಾನ ಬರೋಬ್ಬರಿ 500 ಶೂಟ್ ಮಾಡಿದಾರಂತೆ. ಇದೆಲ್ಲ ಸಾಧ್ಯ ಆಗಿದ್ದು ಒಳ್ಳೆ ಪ್ರೊಡ್ಯೂಸರ್ ಇದ್ದಿದ್ರಿಂದ. ಇಂತಹ ಪ್ರೊಡ್ಯೂಸರ್ಸ್ K5 ಬೇಕು ಬಿಡಿ. ಸಿನಿಮಾ ಇದೆ 29 ರಿಲೀಸ್ ಆಗ್ತಾ ಇದೆ. ಆದರೆ ಬಜರಂಗಿ 2 ಕೂಡ ರಿಲೀಸ್ ಆಗ್ತಾ ಇದ್ದು ಒಂದೇ ದಿನ ಎರಡು ದೊಡ್ಡ ಸಿನಿಮಾಗಳ ಮಧ್ಯೆ ಪೈಪೋಟಿ ಇರುತ್ತೆ. ಬಜರಂಗಿ 2 ಜೊತೆ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದಾರೆ ಅಂದರೆ ಪ್ರೇಮಂ ಪೂಜ್ಯಂ ಸಿನಿಮಾಗೆ ಅವರ ಮೇಕಿಂಗ್ ಮೇಲೆ ಸಿಕ್ಕಾಪಟ್ಟೆ ಹೋಪ್ಸ್ ಇದೆ. KGF ಹೇಗೆ ಮಾಸ್ ಆಕ್ಷನ್ ಸಿನಿಮಾಗಳ ಸಾಲಲ್ಲಿ ಇಡೀ ವರ್ಲ್ಡ್ಗೆ KFI ನ ತಾಕತ್ ತೋರಿಸ್ತೋ, ಹಾಗೆ ಪ್ರೇಮಂ ಪೂಜ್ಯಂ ಕ್ಲಾಸ್ ರೊಮ್ಯಾಂಟಿಕ್ ಸಿನಿಮಾಗಳ ಪೈಕಿ ಇಡೀ ಇಂಡಿಯಾಗೆ ಒಂದು ಕ್ಲಾಸಿಕ್ ಮೇಕಿಂಗ್ ಸ್ಟೇಟ್ಮೆಂಟ್ ಕೊಡುತ್ತೆ ಅನ್ನೋದು ಸಿನಿಮಾ ತಂಡದ ಹೋಪು. ಇನ್ನು ಇದೇ ಟೀಮು ಪ್ರೇಮಂ ಪೂಜ್ಯಂ ರಿಲೀಸ್ ಆಗೋದಕ್ಕೂ ಮುಂಚೆನೆ ಮತ್ತೊಂದು ದೊಡ್ಡ ಪ್ರಾಜೆಕ್ಟ್ಗೆ ಕೈ ಹಾಕಕ್ಕೆ ಹೋಗ್ತಾ ಇರೋದು ಆಲ್ರೆಡಿ ದೊಡ್ಡ ಸುದ್ದಿ ಮಾಡಿದೆ. ಕರ್ನಲ್ ಕಾರ್ಯಪ್ಪ ಅವರ ಸ್ಟೋರಿನ 400-500 crore ಬಜೆಟ್ನಲ್ಲಿ ಹಾಲಿವುಡ್ ಟೆಕ್ನಿಷಿಯನ್ಸ್ನ ಇಟ್ಕೊಂಡು ಹಾಲಿವುಡ್ನಲ್ಲೇ ರಿಲೀಸ್ ಮಾಡೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಪ್ರೇಮಂ ಪೂಜ್ಯಂ ಅನ್ಕೊಂಡಾಗೆ ಹಿಟ್ಟಾದರೆ ಈ ಕನ್ನಡಿಗರ ಹಾಲಿವುಡ್ ಸಿನಿಮಾ ಇಷ್ಟರಲ್ಲೇ ಸೆಟ್ಟೇ ಇರೋದು ಗ್ಯಾರಂಟಿ. ಒಳ್ಳೆ ಸಿನಿಮಾಗಳನ್ನು ನಮ್ಮ ಆಡಿಯನ್ಸ್ ಯಾವತ್ತೂ ಕೈಬಿಡಲ್ಲ. ಪ್ರೇಮಂ ಪೂಜ್ಯಂ ಕೂಡ ಅಂತ ಒಂದು ಒಳ್ಳೆ ಸಿನಿಮಾ ಆಗಿರೋ ಎಲ್ಲ ಚಾನ್ಸ್ ಕೂಡ ಇದೆ. ಸೊ ವಿ ಆರ್ ವಿಶಿಂಗ್ ಆಲ್ ದಿ ಬೆಸ್ಟ್ ಟು ಬೋತ್ ಬಜರಂಗಿ 2 ಅಂಡ್ ಪ್ರೇಮಂ ಪೂಜ್ಯಂ. ಮತ್ತೆ ಸಿಗೋಣ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ. ಲವ್ ಯು ಆಲ್. ಸೈನಿಂಗ್ ಆಫ್ ಮನು. ಪ್ಲೀಸ್ ಲೈಕ್, ಸಬ್ಸ್ಕ್ರೈಬ್ ಅಂಡ್ ಶೇರ್ ಕಡಕ್ ಸಿನಿಮಾ.